ನೋಡಿದ್ರಲ್ಲ ವೀಕ್ಷಕರೇ, ಪ್ರೀತ್ಸೋ ತಪ್ಪ ಎವರ್ ಗ್ರೀನ್ ಹಿಟ್ ಆಗಿರುವಂತ ಈ ಗೀತೆಯನ್ನ ನಿಮ್ಮೆಲ್ಲರಿಗೂ ಕೂಡ ಸೋ ಹೇಳಿದ್ದಾರೆ. ಅವ್ರ ಮುಖ ನೋಡ್ತಿದ್ರೆ ನಟರಾಜ್ ಅವ್ರು ಯಾಕೋ ಟೆನ್ಷನ್ ಅಲ್ಲಿ ಇದಾರೆ ಅನ್ನಿಸ್ತಿತ್ತು. ಅವರ ಕೆಲಸದ ಒತ್ತಡ ಎಲ್ಲ ಹಾಗೆ ಇರುತ್ತೆ, ಬಟ್ ಸೂಪರ್ ಆಗಿ ಹಾಡಿದಾರಲ್ಲ, ನಿಮ್ಗೂ ಕೂಡ ಖುಷಿ ಕೊಟ್ಟಿದೆ ಅಂತ ಹೇಳಿ ಭಾವಿಸ್ತಾ ಮುಂದಿನ ಸ್ಪರ್ಧೆ ಬಗ್ಗೆ ನೋಡೋಣ. ನಮಸ್ತೆ ಸರ್. ನಮಸ್ತೆ ಮೇಡಮ್. ಬರ್ತಾನೆ, ನಗ್ತಾ ಇದ್ದೀರಾ, ಖುಷಿ ಆಗ್ತಾ ಇದೆ. ನೀವ್ ಹೇಳ್ತಿದ್ರಲ್ಲ ಮೇಡಮ್, ನಗಿಬೇಕು ನಗಿಬೇಕು ಅಂತ. ಅಲ್ಲ, ನಗ್ತಾ ಕೆಲಸ ಮಾಡ್ಬೇಕಲ್ಲ, ಎಂತ ಕಷ್ಟದ ಕೆಲಸ ಆದ್ರು ನಾವೇ ಮರ್ತು ಹೋಗ್ತೀವಿ ನಗ್ತಾ ಇದ್ರೆ. ಅಲ್ಲ, ನಿಮ್ ಹೆಸರು ಸರ್? ಮೇಡಮ್ ಶ್ರೀನಿವಾಸ್ ಅಂತ. ಶ್ರೀನಿವಾಸ್ ಯಾವ ಊರಿಂದ? ಕೋಲಾರದಿಂದ ಬಂದಿದ್ದೀನಿ. ಏನ್ ಮಾಡ್ಕೊಂಡಿರೋದು? ನಾನು ಬಿಲ್ಡಿಂಗ್ ಕಾಂಟ್ರಾಕ್ಟ್ ಮಾಡ್ತೀನಿ ಮೇಡಮ್. ಬಿಲ್ಡಿಂಗ್ ಕಾಂಟ್ರಾಕ್ಟ್ ಕಟ್ಸೋದು? ಹೌದು ಮೇಡಮ್. ಓಹೋ, ಸೂಪರ್. ಸೊ ಹಾಡುದು ಏನು ಹವ್ಯಾಸನ, ಏನಕ್ಕೆ ಬಂದ್ರಿ? ಮೇಡಮ್, ಅದು ನನ್ನ ಚಿಕ್ಕಂದಿನಿಂದನೂ ಸ್ವಲ್ಪ ಹಾಡಾಡಬೇಕು ಅನ್ನೋ ಒಂದು ಆಸೆ ಇತ್ತು, ಬಟ್ ಅದು ಹಾಡೋಕ್ಕೆ ಸಾಧ್ಯವಾಗಲಿಲ್ಲ. ಅಮ್ಮಗೆ ಒಂದು ಕನಸು, ಒಂದು ಎಲ್ಲಾದರೂ ಒಂದು ಆರ್ಕೆಸ್ಟ್ರಲ್ಲಿ ಹಾಡಾಡಬೇಕು ಅಂತ ಆಸೆ ಅವ್ರಿಗೂ. ಅವರು ರೀಸೆಂಟ್ ಒನ್ ಇಯರ್ ಆಯಿತು ತೀರ್ಕೊಂಡು. ಅವರು ತೀರೋದ್ರೊಳಗೆ ಒಂದೆರಡು ಮೂರು ಸ್ಟೇಜು ಹಂಚಿಕೊಂಡೆ. ನಮ್ಮ ಪ್ರೇಮಲತಾ ಮೇಡಮ್ ಅವರು ಕರೋಕೆ ಸ್ವರದಾರ ಕಾರ್ಯಕ್ರಮದಲ್ಲಿ, ಹಾಗಾಗಿ ಅವ್ರು ತೀರ್ಕೊಂಡ್ರು. ಈಗ ಸ್ವಲ್ಪ ಅಲ್ಲಿ ಇಲ್ಲಿ ಕಾರ್ಯಕ್ರಮಗಳಿಗೆ ಹೋಗ್ತಿದ್ದೀನಿ, ನಮ್ಮ ಮನೆಯವ್ರ ಸಹಕಾರ ಇದೆ ಮೇಡಮ್. ಖುಷಿ ಆಗ್ತಿದೆಯಾ ಸರ್ ನಿಮ್ಮ ಅಮ್ಮ ಹೋದ್ರು ಅಂತ ಹೇಳಿದ್ರಿ? ಸೊ ಬೇಜಾರು, ಬಟ್ ಅಮ್ಮ ಹೋಗಿದ್ದು ಖುಷಿ ಇಲ್ಲ ಖಂಡಿತವಾಗ್ಲೂ. ಅಮ್ಮ ಹೋಗಿದ್ದಲ್ಲ, ಕಾರ್ಯಕ್ರಮ ಮಾಡ್ತಿದ್ದೀರಲ್ಲ ಸೊ ಸ್ಟೇಜ್ ಶೋ, ನಿಮ್ಮ ಅಮ್ಮಂಗ ಖಂಡಿತ ಮೇಡಮ್, ಖಂಡಿತ ಖಂಡಿತ. ಸೊ ಇವಾಗ ಅದನ್ನ ನೆರವೇರ್ತಾ ಇದೆ, ಅದು ನಿಮಗೆ ಖುಷಿ? ಖಂಡಿತ ಮೇಡಮ್, ಇರೋ ಮಟ್ಟಿಗೆ ಸಂತೋಷ ಆಗ್ತಿದೆ. ಸೊ ಅದೇ ರೀತಿ ಎಲ್ಲ ತಯಾರಿ ಮಾಡ್ಕೊಳ್ತೀರಾ ಹಾಡು ಹೇಳಲಿಕ್ಕೆ? ಏನು ಬೇಕು, ಯಾವ ರೀತಿ ಪ್ರಾಕ್ಟೀಸ್ ಆಗಿರ್ಬೋದು? ಖಂಡಿತ ಮೇಡಮ್, ಮನೆಯಲ್ಲಿ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊತೀನಿ. ಅದನ್ನು ಕರೋಕೆ ಯಾವ್ದನ್ನು ಸ್ಟೇಜ್ ಕಾರ್ಯಕ್ರಮಗಳಿದ್ದಾಗ ಪ್ರಾಕ್ಟೀಸ್ ಮಾಡ್ತೀನಿ. ಮಾಡ್ತೀರಾ? ಯಾವ ಗೀತೆ ಹೇಳ್ತಿದ್ದೀರಾ ಇವತ್ತು ಮೇಡಮ್? ಇವತ್ತು ಸೊಗಸುಗಾರ ಚಿತ್ರದಿಂದ ಚಂದಿರನಿಲ್ಲದ ಬಾನಿನಲ್ಲಿ ಚಿತ್ರದ ಹಾಡು ಹಾಡಿದ್ದೀನಿ. ಓಕೆ ಸರ್, ಥ್ಯಾಂಕ್ ಯು, ಗುಡ್ ಲಕ್. ಚೆನ್ನಾಗಿ ಹಾಡಿ, ಇದೇ ರೀತಿ ನಗ್ತಾ ಇರಿ. ಥ್ಯಾಂಕ್ ಯು, ಥ್ಯಾಂಕ್ ಯು. ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಕಂಡಿದ್ದು ಸುಳ್ಳು, ಕಾಣದ್ದು ಸುಳ್ಳು, ನಿಜ ಹೇಳಲು ಬಾಯಿಲ್ಲ ನನಗಿಲ್ಲಿ. ದಿಕ್ಕಿಲ್ಲ, ದೆಸೆಯಿಲ್ಲ, ಅಳುವ ಕಣ್ಣಿಗೆ ರೆಪ್ಪೆಗಳಿಲ್ಲ. ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ರಾತ್ರಿಗಳೆಲ್ಲ ಸುಖದ ಕನಸುಗಳಾಗಿ, ಮತ್ತಗಳುಗಳೆಲ್ಲ ದುಃಖದ ನೆನಪುಗಳಾಗಿ, ಪಾಪದ ಎತ್ತಿನ ಬಂಡಿಯ ಚಕ್ಕಡಿಯಾಗಿ, ಈ ಕಾಲವೆಂಬ ಕೈಯಲ್ಲಿ ತಕ್ಕಡಿಯಾಗಿ ಬಾಳೋದೇ ಇಲ್ಲಿ. ದಿನ ದಿನಕ್ಕೂ ಕತೆಗಳಾಗಿ ಕಾಣುತ್ತಮ್ಮ, ಮನುಷ್ಯನಾಸೆಗಳೇ ವ್ಯಥಗಳಾಗಿ ಉಳಿಯುತ್ತಮ್ಮ. ವಿಧಿಯಾಟ ಹುಡುಗಾಟ ಎತ್ತವರೆದೆಯಲ್ಲಿ ಬೆಂಕಿಯ ಊಟ. ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ.
ಅರ್ಥವಿಲ್ಲ ತಿರುವ ಲೋಕ ನಮ್ಮದು, ಇಲ್ಲಿ ಸ್ವಾರ್ಥ ಒಂದೇ ಬಡವನ ಹಾಳುವಂಥದ್ದು. ಎಲ್ಲ ಇಲ್ಲಿ ಒಳ್ಳೆಯದು ಎಲ್ಲ ಕೆಟ್ಟದ್ದು, ಬಂದ ಹಾಗೆ ಪಡೆಯುವುದೇ ಹಾ ದೇವರ ಕೊಟ್ಟದ್ದು ನಂಬಿಕೆಯೇ. ಇಂಥ ಊರು ಬಿಟ್ಟವರ ಕಾಯೋ ಊರಕ್ಕೋಳು, ಆದರೆ ಮೂರು ಬಿಟ್ಟವರ ಮುಂದೆ ಬುಡ ಮೇಲು. ಅದು ಯಾರೋ ಬರೆದೋರು ಗಾಯದ ಮೇಲೆ ಬರೆಯೆಳೆದೋರು, ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಕಂಡಿದ್ದು ಸುಳ್ಳು ಕಾಣದ್ದು ಸುಳ್ಳು, ನಿಜ ಹೇಳಲು ಬಾಯಿಲ್ಲ ನನಗಿಲ್ಲಿ. ದಿಕ್ಕಿಲ್ಲ ದೆಸೆಯಿಲ್ಲ ಅಳುವ ಕಣ್ಣಿಗೆ ರೆಪ್ಪೆಗಳಿಲ್ಲ, ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಥ್ಯಾಂಕ್ ಯು.